ಆದ್ಯ ಕರ್ತವ್ಯ. ಸಮ್ಮಿಶ್ರ ಸರ್ಕಾರವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು 5 ವರ್ಷ ಸಮ್ಮಿಶ್ರ ಸರ್ಕಾರ ನಡೆಸಿದ್ದಂಥ ಸಮ್ಮಿಶ್ರ ಸರ್ಕಾರ ನಡೆಸಿದ ಸಭೆಯ ನಾಯಕರು ಸಿದ್ದರಾಮಯ್ಯ ಮಾಜಿ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ 5 ವರ್ಷ ಏನೇ ಬಿಕ್ಕಟ್ಟು ನಡೆಸಿಕೊಂಡು ಹೋಗಲಿ ಅಂತ ಹೇಳಿ ನಾನು ಆಶಕ್ತಿ ಭಗವಂತ ಹೇರಿಯಪ್ಪ. ಅದೆಲ್ಲ ಮುಂದಿನ ವಿಷಯ, ನಾನು ಎಲ್ಲ ವಿಷಯ ಈಗ ಚರ್ಚೆ ಮಾಡಲ್ಲ. ಇವತ್ತು ಒಬ್ಬ ಪಕ್ಷದ ಅಧ್ಯಕ್ಷರಲ್ಲ, ತಂದೆಯಾಗಿ ಕುಮಾರಸ್ವಾಮಿ ಮಾಡೋ ಕರ್ತವ್ಯ. ನಾವು ಈ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ 5 ವರ್ಷ ನಡೆದು ಈ ರಾಜ್ಯದಲ್ಲಿ ಎರಡೂ ಪಾರ್ಟಿಯವರ ಮ್ಯಾನಿಫೆಸ್ಟೋ ಏನಿದೆ ಅದು ಬಂದು ಮುಗಿಸಿ ಒಂದು ಎರಡೂ ಪಾರ್ಟಿಗಳು ಹೋಗ್ತಕ್ಕಂತಹ ಕಾರ್ಯಕ್ರಮ ರೂಪಿಸಿ ಜನತೆಗೆ ಎಷ್ಟು ಅತ್ಯಂತ ಉತ್ತಮವಾದ ಆಡಳಿತ ಕೊಡಬೇಕು, ಮುಗಿಯುತ್ತಿರು ಅವರು ಪರಸ್ಪರ ಸಹಕರಿಸಿ ಕೆಲಸ ಮಾಡಿ ಭಗವಂತ ಇಲ್ಲಿಲ್ಲ ನೋಡ್ರಿ. ಅವ್ರು ಹೇಳಿದ್ದಾರೆ ನಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡ್ತೀವಿ ಅಂತೇಳಿ. ಈಗ ಅವ್ರಿಗೆ ಮ್ಯಾಂಡೇಟ್ ಸಿಕ್ಕಿದೆ ಅಂದ್ರೆ ಯಾಕೆ ಸುಮ್ಮನೆ ಇದೆಲ್ಲ ಮಾಡ್ತೀರಿ? ಅವ್ರಿಗೆ ಮ್ಯಾಂಡೇಟ್ 37 ದಿನ ಇಟ್ಕೊಂಡು ಸಾಲ ಮನ್ನಾ ಮಾಡೋದು ಹೇಗೆ? ಅವ್ರ ಜೊತೆ ಚರ್ಚೆ ಮಾಡಬೇಕು.